उमेश कत्ति अवर अंतिम क्षण अंतिम विधि विधान समाधि स्थल आरंभ आगे चंद्रशेखर शास्त्री प्रभु शास्त्री इवरे नेतृत्व वह समाधि स्थल वीरशैव लिंगायत संप्रदाय प्रकार ऐन शास्त्र आनंतर अंतिम अंत्यक्रिया नेरवेस्तर वीरशैव आगम प्रयोग प्रकार पूजा शुरु समाधियोळगे सिद्धेश्वर कलशवन्न स्थापने अदाद बळिक पंच कलश साक्षियागि मुक्ति पूजेयन्न नेरवेरिस्तारे अल्ली नेतृत्वन वहिसिकोंडिरुवंत शास्त्रिगळु अष्ट दिक्पालकरन्न स्थापिसि दश दिक्कुगळिगू कूड पूजेयन्न सल्लिसलागुत्ते नंजुंड राजर आगम क्रिये प्रकार क्रियेयन्न नेरवेरिसलागता इरुवंतद्दु हिरिय मगनिंद अंतिम विधि विधान नेरवेरिसलागुत्ते अवर नेतृत्व कार्यगळागता इदे मत्सकद मेले पूजेयन्न माड्ता इरुवंतद्दु आ एल्ला प्रक्रियेगळु आरंभ आगिदे पंचामृतगळ अभिषेकवन्न माड्लागुत्ते एल्ला विधानगळन्न नेरवेरिसिद बळिक अवर समाधियोळगे अवर पार्थिव शरीरवन्न ಇಳಿಸಿ ಆನಂತರ ಅದನ್ನ ಮುಚ್ಚುವಂತ ಕೆಲಸ ಆಗುವಂತದ್ದು ಇದೆಲ್ಲ ಪ್ರಕ್ರಿಯೆಗಳು ಆಗಬೇಕಿಗ ಸೋ ಇದೆಲ್ಲ ನಡೆದ ಬಳಿಕ ಅವರ ಅಂತಿಮ ವಿಧಿ ವಿಧಾನಗಳು ಪೂರ್ಣಗೊಂಡಂತಾಗುತ್ತೆ ಸಮಾಧಿ ಸ್ಥಳದ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದ್ದೀವಿ नमः
नम भवाय च रुद्राय च नम शर्माय च पशुपतये च नम नीलग्रीवाय च त्रिचिकण्ठाय च नम कपद्दिने च व्यप्तकेशाय च नम सहस्राक्षाय शतदन्मने च नम गिरिशाय च शिपिविष्टाय च नम मेदुष्टमाय च शुभदे च नम रस्वाय च वामनाय च नम बृहते च वर्षीयसे च नम वृद्धाय च संवर्तने च नम अग्र्याय च प्रथमाय च नम आशवे छाचिराय च नम शिग्र्याय च शिप्याय च नम उर्म्याय च वसन्याय च नम स्वच्छप्याय च दीप्याय च नम ज्येष्ठाय च कनिष्ठाय च नम पूर्वजाय च परजाय च नम मध्यमाय चावकल्पाय च नम यज्ञाय च वद्यज्ञाय च नम सोप्याय च प्रतिसर्याय च नम याम्याय च क्षेम्याय च नम उर्वर्याय च कल्याय च नम शोकाय च अवसान्याय च नम वन्याय च कक्षाय च नम श्रवाय च प्रतिश्रवाय च नम आशुषेनाय चाशुरताय च नम शूराय चावभिन्दते च नम वर्मिणे च वरदिने च नम बिल्मिने च कवचिने च नम श्रुताय च श्रुतसेनाय च हरः ओम् नम दुन्दुभ्यः च अनन्याय च नम दृष्टवे च प्रमुषाय च नम दूताय च प्रहिताय च नम निशङ्गिने चेषु दिपते च नम तीक्ष्णे च वेक्षायुधिने च नम स्वायुधाय च सुदन्मने च नम श्रुत्याय च पत्याय च नम कात्याय च नेत्याय च नम श्रोत्याय च सदस्याय च नम नात्याय च वैशब्दाय च नम कोप्याय च वत्याय च नम वर्षाय च वर्षाय च नम यज्ञाय च विद्वत्याय च नम इन्द्रियाय च तप्याय च नम वाक्याय च रेश्मियाय च नम वास्तव्याय च वास्तवाय च ॐ हर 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 ॐ नम सोमाय च रुद्राय च नम स्थाम्राय चारुणाय च नम शङ्गाय च पशुपतये च नम उग्राय च भीमाय च नम अग्रे वदाय च दूरे वदाय च नम हन्त्रे च हनीयसे च नम वृक्षेभ्यो हरिकेशेभ्यो नमस्काराय नम शम्भवे च मयो भवे च नम शङ्कराय च मयस्कराय च नम शिवाय च शिवतराय च नम तीर्थाय च कुल्याय च नम भार्याय च भार्याय च नम प्रतरणाय च तरणाय च नम अतार्याय च लाद्याय च नम शिष्टाय च प्रेम्याय च नम जिगत्याय च प्रहव्याय च हरः ॐ द्वपत्याय च नम किगंशिलाय पुष्पये च नम गोष्ठाय च गृह्याय च नम स्तल्प्याय च गेह्याय च नम काट्याय च गौवरस्याय च नम रवयाय च निमिष्टाय च नम पागुं सव्याय च रजस्याय च नम शुष्क्याय च हरित्याय च नम लोप्याय च लभ्याय ऊर्म्याय च सूर्म्याय नम पर्ण्याय च पर्णचत्याय च नम पगुर्मानाय पिघ्नते च अक्किरते च प्रकिरते च नमो आकिरिकेभ्यो देवानां कृतेभ्यो नमो क्षिणिकेभ्यो देवानां कृतेभ्यो नमो क्षिणोत्केभ्यो देवानां कृतेभ्यो नम आनिरतेभ्यो देवानां कृतेभ्यो नम आमिमत्केभ्यः देवानां कृतेभ्यः दरिद्रं नीललोहिता एषान् पुरुषानमेषान् पशुमान् माभिर्मारो मोहेषान् किञ्चन मम या ते रुद्रस्य वा तनो शिवा विश्वाः वेशदे शिवा रुद्रस्य वेशदे तया नमृढ जीवसे इमागं रुद्राय तपसे कपर्दिने क्षेत्रीराय प्रपरामहेमते यथा नः शमसद्विपदे चतुष्पदे विश्वं पुष्टं ग्रामे अस्मिन्नहाग्रम् ृढानारुत्वत्मरमयस्मे क्षेत्रीराय नमसा विनेमदे यच्चञ्चयोच्चमनुरायमानमहन्तमतमान अर्पदम् उच्छन्दमतमान उक्षतम् मानवप्रियः मानस्तोके तनयमान आयुष्मानो घोषिमानो अश्वेशुरीरिषः ಯಾವ ಧಾರ್ಮಿಕ ವಿಧಾನಗಳಲ್ಲಿ ಜರುಗ್ತಾ ಇದೆ ಏನಾಗ್ತಿದೆ ಚ
चंद्रकांत निम्गे नन्न ध्वनि केळिस्ता इद्रे अंतिम विधि विधान कार्यगळु शुरुवागिरुवंतद्दु सद्य एनु धार्मिक विधि विधानगळन्न माड्लाग्ता इदे हेगिदे अल्लि ओके संपर्क साध्य आगता इल्ल ईग अंतिम विधि विधानगळु नेरवेरुत्ता इरुवंतद्दु वीरशैव आगम प्रयोगद प्रकार चंद्रशेखर शास्त्रिगळु हागे प्रभु शास्त्रिगळवर नेतृत्वदल्लि ईग अंतिम विधि विधान नेरवेरता है पंचकलश साक्षिया मुक्ति पूजा नेरवे अदाद बलिक अष्ट दिग्पालक स्थापित दश दिखू कूजा नेरवे अदाद मेले नंजुंड राजर आगम क्रिये प्रकार क्रिया विधान अल हिरिय मगन अंतिम विधि विधान नेरवे हिरिय मगन आ विधान मुखांतर जवाबदारिया कुटुंबद होणेयन्न कोडलागुत्ते मस्तकद मेले पंचामृतगळ अभिषेकवन्न कूड नेरवेरिस अर्घ्य प्रदान माडि शरीरवन्न स्वच्छगोळिसलागुत्ते प्रकृतिय परमात्मलल्लि लीनवागलु प्रार्थनेयन्न कूड सल्लिसलागुत्ते अदाद बळिक अंतिम विधि विधानगळु ओंदु रीति पूर्ण आद रीतियल्लि ई बग्गे हेच्चिन डीटेल्स पड्कोण स्थळदिंद नम्म प्रतिनिधि चंद्रकांत सुगंधि नम्म जोते नेर संपर्कदल्लि जॉयिन् आगिद्दारे चंद्रकांत अंतिम विधि विधानगळु जरुगता इरुवंतद्दु स्थळदल्लि गेन् क्रिये आग्ता इदे गुरु लिंग जंगम ಮಂತ್ರಘೋಷಗಳು ಆರಂಭವಾಗಿದೆ ಅಳವಡಿಸಿಕೊಂಡು ಉಮೇಶ್ ಕತ್ತಿಯವರ ಮೋಟದಲ್ಲಿ ಈಗ ಈ ಒಂದು ಸಮಾಧಿಯನ್ನ ನಿರ್ಮಾಣ ಮಾಡಲಾಗಿದೆ ಸ್ಥಳದಲ್ಲಿ ಈಗ ಪೂಜೆ ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಪೂಜೆಗಳು ಆರಂಭವಾಗಿರತಕ್ಕಂತದ್ದು ಕಳಶಗಳನ್ನು ಇಡಲಾಗಿದೆ ಮತ್ತು ಸಮಾಧಿಯನ್ನ ನಿರ್ಮಾಣ ಮಾಡಿರತಕ್ಕಂತದ್ದು ಸಮಾಧಿ ಒಳಗಡೆ ಉಮೇಶ್ ಕತ್ತಿಯವರನ್ನ ಕೂರಿಸಿ ಅಲ್ಲಿ ವಿಭೂತಿ ಮತ್ತು ಸಚಿವರಾದ ಉಮೇಶ್ ಕತ್ತಿಯವರಿಗೆ ಹಾಕಲಾಗುತ್ತೆ ಬಳಿಕ ಈ ಒಂದು ಅಂತಿಮ ನೋಡಬಹುದು ಬೆಳಗಾವಿಯ ಈ ಒಂದು ಇಬ್ಬರು ಮಠಾಧೀಶರು ಪ್ರಮುಖವಾಗಿ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಬೆಲ್ಲದ ಭಾಗ್ಯವಾಡಿಯ ವಿರಕ್ತ ಮಠರು ಕೂಡ ಇಬ್ಬರು ಎರಡು ಸಂಪ್ರದಾಯದ ಮಠರು ಕೂಡ ಇರತಕ್ಕಂತದ್ದು ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನಡೆಸಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡಿರತಕ್ಕಂಥದ್ದು ಬೆಳಗ್ಗೆಯಿಂದಲೂ ಕೂಡ ಸಮಾಧಿ ಕಾರ್ಯಕ್ಕೆ ಈಗ ತುಂಬು ಕಳಶವನ್ನು ಪೂಜೆಯನ್ನು ಮಾಡಲಾಗ್ತಿದೆ ಇನ್ನು ಉಮೇಶ್ ಕತ್ತಿಯವರ ಪಾರ್ಥಿವ ಶರೀರ ಈಗ ಸಕ್ಕರೆ ಕಾರ್ಖಾನೆಯಿಂದ ಅವರ ಮನೆಗೆ ಬರುತ್ತೆ ಮನೆಯಲ್ಲಿ ಪೂಜೆಯನ್ನ ಮಾಡಿದ ಬಳಿಕ ಅಲ್ಲಿಂದ ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಅಂತಿಮ ಅಂದಿಂದ ಇಲ್ಲಿಗೆ ಬರ್ತಕ್ಕಂಥದ್ದು ಈಗ ಚಂದ್ರಶೇಖರ ಶಾಸ್ತ್ರಿಗಳು ಸೇರಿದಂತೆ ಅನೇಕರು ಬಂದಿರತಕ್ಕಂಥ ಈ ಬಗ್ಗೆ ಮಾತನಾಡಕ್ಕೆ ಈ ಪೂಜೆಯನ್ನು ಮಾಡ್ತಿರ್ತಕ್ಕಂಥ ಪಂಡಿತರು ವೀರಶೈವ ಶಾಸ್ತ್ರಿಗಳು ಅಂತಿದ್ದಾರೆ ಸ್ವಾಮೀಜಿ ಯಾವ ಪೂಜೆಗಳನ್ನು ನಡೀತಾ ಇದೆ ವೀರಶೈವ ಆಗಮ ಪ್ರಕಾರ ವೀರಶೈವ ಲಿಂಗಾಯತರ ಒಂದು ಅಂತ್ಯಷ್ಟಿ ವಿಧಿ ಅಂತಿದೆ ಆಸ್ಥಾನ ವಿದ್ವಾನ್ ನಂಜುಂಡರಾಜ್ರವರು ಈ ಉತ್ತರ ಕ್ರಿಯಾ ಪ್ರಯೋಗ ಅಂತ ಮಾಡಿದ್ದಾರೆ ಆ ಉತ್ತರ ಕ್ರಿಯಾ ಪ್ರಯೋಗದಂತೆ ವಿಶೇಷವಾಗಿರ್ತಕ್ಕಂಥ ಈ ಪಂಚಲೀನದಲ್ಲಿ ಪ್ರಕೃತಿಯಲ್ಲಿ ಲೀನವಾಗಿದ್ದಲ್ಲ ಅವರಿಗೆ ಅಂಗಲಿಂಗಕ್ಕೆ ಸಂಬಂಧವನ್ನು ಕೊಟ್ಟು ಲಿಂಗೈಕ್ಯರಾದಾಗ ಕೂಡ ಒಂದು ಅರುಷದ ಪೂಜೆ ದೇವರು ಆಗಲಿ ಅಂತೇಳಿ ಅವರಿಗೆ ಅಷ್ಟದಿಕ್ಪಾಲಕರನ್ನ ಸ್ವಸ್ತಿ ಪುಣ್ಯ ವಾಚನ ನಾಂದಿ ಸಂಕಲ್ಪ ಸಮೇತವಾಗಿ ಪುನರಾವೃತ್ತಿ ರಹಿತ ಶಾಶ್ವತ ಶಿವ ಸಾಹಿತ್ಯ ಶಿವಲೆ ಅಂತೇಳಿ ಉಕ್ಕೇರಿ ಶ್ರೀಗಳು ಹಿಂದ್ಗಡೆ ಹೇಳ್ತಾ ಇದ್ದಾರೆ ಆ ರೀತಿಯಾಗಿ ನಾವು ಮಾಡ್ತಕ್ಕಂಥವರಾಗಿದ್ದೇವೆ ನಾವು ಇನ್ನು ಒನ್ ಅವರ್ ಪೂಜೆ ನಡೀತದೆ ಸರ್ ಲಿಂಗೋದ್ಭವರ್ ಎನ್ನುವ ಪಾರ್ಥಿವ ಶರೀರ ಬಂದ ಮೇಲೆ ಅದಕ್ಕೆ ಅರ್ಘ್ಯಪಾದ್ಯ ಆಚಮನಗಳಿಂದ ಶುದ್ಧ ಮಾಡ್ತೇವೆ ಪುಣ್ಯ ನೀರಾಕಿ ಶುದ್ಧ ಮಾಡ್ತೇವೆ ಪಂಚಾಮೃತಗಳನ್ನ ಹಾಕಿ ಶುದ್ಧ ಮಾಡ್ತೇವೆ ಅದು ಶಿವನ ಸಾಹಿತ್ಯ ಸೇರ್ಬೇಕಾದ್ರೆ ಅದು ಶಿವನ ಆಗಬೇಕು ಆ ಕುಟುಂಬದವರಿಗೆ ಆ ರೀತಿಯಲ್ಲಿ ಆ ಪೂಜೆಯನ್ನು ಮಾಡ್ತಾ ಆ ಒಂದು ಮಠದ ಮನೆಯ ಪರಂಪರೆಯನ್ನ ಅವರ ಹಿರಿಯ ಮಗನಿಗೆ ಅವರ ತಂದೆಯ ತಲೆ ಮೇಲೆ ಇರ್ತಕ್ಕಂಥ ಪೇಟವನ್ನು ಇಟ್ಟು ಇನ್ನು ಹಿಂದಿನಿಂದ ಇವತ್ತಿನಿಂದ ನೀವು ಈ ಮನೆ ಹಿರಿತನವನ್ನ ಮಕ್ಕಳನ್ನ ಬಂಧು ಬಳಗವನ್ನು ನೋಡ್ಕೊಂಡು ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಅವರಿಗೆ ಧರ್ಮಶಾಸ್ತ್ರದ ಪ್ರಕಾರ ವಿಧಿ ವಿಧಾನಗಳನ್ನು ಹೇಳ್ತಾ ಅವರಿಗೆ ಬೋಧನೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಧರ್ಮದಲ್ಲಿದೆ ಇದನ್ನಂದ್ರೆ ಶಾಸ್ತ್ರಿಗಳು ಮತ್ತು ಸುಮಾರು ಇಲ್ಲಿ ಪಾರ್ಥಿವ ಶರೀರ ಬಂದ ಬಳಿಕ ಒಂದು ಗಂಟೆಗೂ ಹೆಚ್ಚು ಕಾಲ ಒಂದು ಪೂಜೆಗಳನ್ನು ನಡೀತೇವೆ ಮತ್ತು ಪೇಟವನ್ನು ಧಾರಣೆ ಮಾಡ್ತೀವಿ ಉಮೇಶ್ ಕತ್ತಿಯವರಿಗೆ ಬಳಿಕ ಒಂದು ಅಂತ್ಯಕ್ರಿಯೆ ಪ್ರಕ್ರಿಯೆ ಈಗ ಉಮೇಶ್ ಕತ್ತಿಯವರ ತೋಟದಲ್ಲಿ ಮಳೆಯು ಕೂಡ ಆರಂಭ ಆಗಿರ್ತಕ್ಕಂಥದ್ದು ಈಗ ಪಾರ್ಥಿವ ಶರೀರ ಅವರ ಮನೆ ತಲುಪಿದೆ ಮನೆಯಲ್ಲಿ ಒಂದು ಅರ್ಧ ಗಂಟೆಗೂ ಹೆಚ್ಚು ಕಾಲ ಪೂಜೆ ಪುನಸ್ಕಾರಗಳು
ಪೂಜೆ ವಿಧಿ ವಿಧಾನ ಬಳಿಕ ಅಲ್ಲಿಂದ ನೇರವಾಗಿ ಪಾರ್ಥಿವ ಶರೀರ ಅವರ ತೋಟದ ಈ ಒಂದು ಮನೆಗೆ ತರತಕ್ಕಂತ ಇದು ಅವರ ತಂದೆಯ ಸಮಾಧಿಯಾಗಿದೆ ತಂದೆಯ ಸಮಾಧಿ ಪಕ್ಕದಲ್ಲೇನೆ ಸಹೋದರ ಕತ್ತಿ ಅವರ ಏನು ಸಮಾಧಿ ಅಂದ್ರೆ ಅಂತ್ಯಕ್ರಿಯೆನ ಮಾಡುತ್ತೆ ಸುಮಾರು ಇನ್ನು 2 ಗಂಟೆ ಹೆಚ್ಚು ಕಾಲ ಈ ಒಂದು ಸಮಯ ಆಗುತ್ತೆ ಹೀಗಾಗಿ ಮಳೆ ಬರುತ್ತಿರುವುದರಿಂದ ಸಾರ್ವಜನಿಕರು ಮತ್ತು ಏನು ಅಭಿಮಾನಿಗಳಿಗೆ ಪ್ರವೇಶ ಇಲ್ಲ ಕೇವಲ ಗ್ರಾಮಸ್ಥರು ಮತ್ತು ಅವರ ಸಂಬಂಧಿಗಳಿಗೆ ಮಾತ್ರ ಸಮಾಧಿ ಸ್ಥಳಕ್ಕೆ ಬರಕ್ಕೆ ಅವಕಾಶವನ್ನು ಕೊಟ್ಟಿರತಕ್ಕಂಥದ್ದು ಮತ್ತೊಂದು ಕಡೆ ಈಗ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ಕೂಡ ಮಾತುಕತೆ ಅಂದ್ರೆ ಏನು ಯಾವ ರೀತಿ ಪೂಜೆಗಳಿರುತ್ತೆ ಏನಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು 1-2 ಗಂಟೆ ಬಳಿಕ ಈ ಒಂದು ಅಂತ್ಯಕ್ರಿಯೆ ನೆರವೇರಲಿದೆ ಸೌಮ್ಯ ಮಳಲಿ. ಇವತ್ತು ನಿನ್ನೆ ಬೆಳಿಗ್ಗೆ 10:30ಕ್ಕೆ ಉಮೇಶ್ ಕತ್ತಿ ಅವರು ಪಟ್ಟಿದ್ದು ಇನ್ನು ಶೀಘ್ರದಲ್ಲೇ ಅಂತ್ಯಕ್ರಿಯೆ ಮಾಡಬೇಕು ಅಂತಂದ್ರೆ ಅದು ಸಾಧ್ಯವಾಗಿರಲಿಲ್ಲ. ಯಾಕಂದ್ರೆ ಹವಾಮಾನ ವೈಪರೀತ್ಯ ಹವಾಮಾನ ಬೆಳಗಾವಿಗೆ ತಡವಾಗಿತ್ತು. ಜೊತೆಗೆ ಏನು ಅಂತಂದ್ರೆ ಈಗ ಸಕ್ಕರೆ ಕಾರ್ಖಾನೆಯಲ್ಲಿ ಅವರಿಗೆ ಪಾರ್ಥಿವ ಶರೀರದ ಅಂತಿಮ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಪಕ್ಷಗಳ ಗಣ್ಯರು ಈಗ ಅವರ ಅಂತಿಮ ನಮನವನ್ನು ಸಲ್ಲಿಸಿರ್ತಕ್ಕಂಥದ್ದು. ಅದೇ ರೀತಿ ಸರ್ಕಾರಿ ಸಕಲ ಗೌರವಗಳನ್ನು ಉಮೇಶ್ ಕತ್ತಿಗೆ ಸಲ್ಲಿಸಲಾಗಿದೆ. ನಾಳೆ ಏನು ದೊಡ್ಡಬಳ್ಳಾಪುರದಲ್ಲಿ ನಡೆಯಬೇಕಿದ್ದ ಒಂದು ಕಾರ್ಯಕ್ರಮವನ್ನು ಕೂಡ ಸರ್ಕಾರ ಮುಂದೂಡಿದೆ. 3 ದಿನಗಳ ಕಾಲ ಶೋಕಾಚರಣೆಗೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಉತ್ತರ ಕರ್ನಾಟಕದ ರಾಜಕಾರಣಿಗಳಲ್ಲಿ ಉಮೇಶ್ ಕತ್ತಿ ಹಿರಿಯರಾಗಿದ್ದು ಏನು 1985ರಿಂದ ಇಲ್ಲಿವರೆಗೂ ಸತತವಾಗಿ ಶಾಸಕರಾಗಿ ಆಯ್ಕೆಯಾಗಿದ್ದು 2004ರಲ್ಲಿ ಕಾಂಗ್ರೆಸ್ ಸೇರಿದಾಗ ಸೋತದ್ದು ಬಿಟ್ಟರೆ ಉಳಿದ ಯಾವ ಸಂದರ್ಭದಲ್ಲೂ ಕೂಡ ಉಮೇಶ್ ಕತ್ತಿ ಸೋತಿರಲಿಲ್ಲ. ರಾಜ್ಯದ ಅನೇಕ ಮುಖ್ಯಮಂತ್ರಿಗಳ ಜೊತೆಗೆ ಕೆಲಸ ಮಾಡಿದ ಅನುಭವಗಳಿಗಾಗಿ ಹುಕ್ಕೇರಿ ಕ್ಷೇತ್ರವನ್ನು ಕೂಡ ಮಾದರಿ ಕ್ಷೇತ್ರವನ್ನು ಮಾಡಿದ್ರು. ಪ್ರಮುಖವಾಗಿ ಹುಕ್ಕೇರಿ ಪಟ್ಟಣಕ್ಕೆ ಏನು ವಿದ್ಯುತ್ ಸರಬರಾಜು ಆಗುತ್ತೆ ಅದು ಸಹಕಾರ ಸಂಘದಿಂದ ಆಗತಕ್ಕಂಥದ್ದು. ಈ ಒಂದು ತಾಲೂಕಿನಲ್ಲಿ ಕೆರೆ ತುಂಬುವಂತದ್ದಾಗಿರಬಹುದು ಮತ್ತು ಅನೇಕ ಮಹತ್ವದ ಯೋಜನೆಗಳನ್ನು ಮಾಡುವುದರಲ್ಲಿ ಉಮೇಶ್ ಕತ್ತಿ ಸಕ್ಸಸ್ ಆಗಿದೆ. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಾವಿರಾರು ಜನ ಅವರ ಪಾರ್ಥಿವ ಶರೀರಕ್ಕೆ ಅಂದ್ರೆ ಗ್ರಾಮ ಗ್ರಾಮಗಳಲ್ಲಿ ಕೂಡ ಕಿಲೋಮೀಟರ್ ಗಟ್ಟಲೆ ಹೆಚ್ಚು ನಿಂತು ಅವರಿಗೆ ಅಂತಿಮ ಗೌರವ ಸಲ್ಲಿಸಿದ್ದಾರೆ. ಒಂದು ವೇಳೆ ಹವಾಮಾನ ವೈಪರೀತ್ಯ ಸರಿಯಾದ ಸಮಯದಲ್ಲಿ ಬಂದಿದ್ರೆ ಇನ್ನು ಅನೇಕ ಸಾವಿರಾರು ಜನ ಕೂಡ ಸೇರ್ತಾ ಇದ್ರು. ಈಗಾಗಲೇ ಅವರ ಸಕ್ಕರೆ ಕಾರ್ಖಾನೆಯಲ್ಲಿ ಜನವನ್ನ ನಿಯಂತ್ರಣ ಮಾಡಕ್ ಆಗ್ತಿಲ್ಲ. ಹೀಗಾಗಿ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇವೆ ಸೌಮ್ಯ ಮಳಲಿ. ಥ್ಯಾಂಕ್ ಯು ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ ಚಂದ್ರಕಾಂತ್.